ಬೆಕ್ಕು ದಾರಿಯಲ್ಲಿ ಅಡ್ಡದಾಟಿದರೆ ಶುಭವೋ ಅಥವಾ ಅಶುಭವೋ? ಬೆಕ್ಕು ಯಾವಾಗ ಅಡ್ಡದಾಟಿ ಹೋದರೆ ಶುಭ ಫಲ ಸಿಗುತ್ತದೆ? ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗುವಾಗ ನಮ್ಮ ದಾರಿಗೆ ಬೆಕ್ಕು ಅಡ್ಡ ಬಂದರೆ ಅದಕ್ಕೆ ನಾನಾ ಅರ್ಥಗಳಿವೆ. ಬೆಕ್ಕು ದಾರಿಗೆ ಅಡ್ಡ ಬಂದರೆ ಅದು ನಿಜವಾಗಿಯೂ ಕೆಟ್ಟ ಶಕುನವೇ ಅಥವಾ ಶುಭ ಶಕುನವೇ? ನಮ್ಮ ಜೀವನದಲ್ಲಿ ದಿನನಿತ್ಯ ನಡೆಯುವ ಘಟನೆಗಳನ್ನು ಕೆಲವರು ಶುಭವೆಂದು ಹಾಗೂ ಇನ್ನೂ ಕೆಲವರು ಅಶುಭವೆಂದು ನಂಬುತ್ತಾರೆ. ಇದು ಕೇವಲ ವಸ್ತುಗಳಿಗಾಗಲಿ ಘಟನೆಗಳಿಗಾಗಲಿ ಸೀಮಿತವಾಗಿಲ್ಲ, ಬದಲಾಗಿ ಕೆಲವೊಂದು ಜೀವಿಗಳನ್ನು ಕೂಡ ಒಳಗೊಂಡಿದೆ. ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ನಾವು ಹೆಚ್ಚಾಗಿ ಬೆಕ್ಕುಗಳು ನಮ್ಮ ದಾರಿಗೆ ಅಡ್ಡ ಬಂದರೆ ಅದನ್ನು ಅಶುಭ ಸಂದರ್ಭವೆಂದು ಪರಿಗಣಿಸುತ್ತೇವೆ. ಸಾಮಾನ್ಯವಾಗಿ ದಾರಿಯಲ್ಲಿ ಬೆಕ್ಕು ಅಡ್ಡ ದಾಟಿದರೆ ಅಪಶಕುನವಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದ ಹಲವಾರು ಜನರು ಬೆಕ್ಕು ಅಡ್ಡ ದಾಟಿದರೆ ಸ್ವಲ್ಪ ಸಮಯ ಅಲ್ಲೇ ನಿಂತು ತದನಂತರ ಹೋಗುತ್ತಾರೆ. ಬೆಕ್ಕುಗಳ ಬಗೆಗಿನ ಈ ನಂಬಿಕೆಯು ನಿನ್ನೆ ಮೊನ್ನೆಯದಲ್ಲ, ಬದಲಾಗಿ ನಮ್ಮ ಪೂರ್ವಜರು ನಂಬಿಕೊಂಡು ಬಂದ ನಂಬಿಕೆಯಾಗಿದೆ. ಮಾನವ ಜೀವನಕ್ಕೆ ಸಂಬಂಧಿಸಿದಂತೆ ಆದರೆ ಪ್ರತಿಯೊಂದು ಸಂದರ್ಭದಲ್ಲೂ ಬೆಕ್ಕು ದಾರಿಯಲ್ಲಿ ಅಡ್ಡದಾಟಿ ಹೋಗುವುದು ಅಶುಭವಾಗಿರುವುದಿಲ್ಲ. ಆದ್ದರಿಂದ ಬೆಕ್ಕು ಯಾವ ಸಮಯದಲ್ಲಿ ಅಡ್ಡದಾಟಿ ಹೋದರೆ ಶುಭ ಫಲಗಳು ಹಾಗೂ ಅಶುಭ ಫಲಗಳು ದೊರೆಯುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ, ಬನ್ನಿ. ಬೆಕ್ಕು ಅಡ್ಡದಾಟಿದಾಗ ಜನರು ಯಾವಾಗ ಅಶುಭ ಎನ್ನುತ್ತಾರೆ ಎಂದರೆ ಬೆಕ್ಕು ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಅಶುಭ ಎಂದು ಹೇಳಲಾಗುತ್ತದೆ. ಬೆಕ್ಕುಗಳು ನಾಯಿಯ ರೀತಿ ಭವಿಷ್ಯದಲ್ಲಿ ನಡೆಯುವ ಘಟನೆಯನ್ನು ಮೊದಲೇ ತಿಳಿದುಕೊಳ್ಳುತ್ತವೆ. ತಂತ್ರಜ್ಞಾನದಲ್ಲಿ ಬೆಕ್ಕನ್ನು ಮಹತ್ವಪೂರ್ಣವಾದ ಜೀವಿ ಎಂದು ಹೇಳಲಾಗಿದೆ. ಇದು ಬೆಕ್ಕುಗಳ ಕುರಿತಿರುವ ಸಾಮಾನ್ಯ ನಂಬಿಕೆ. ನಂಬಿಕೆಗಳ ಪ್ರಕಾರ ನೀವು ಯಾವುದೋ ಒಂದು ಕೆಲಸದ ಮೇಲೆ ಹೊರಗಡೆ ಹೊರಟಾಗ ಅದೇ ಸಂದರ್ಭಕ್ಕೆ ನಿಮ್ಮ ದಾರಿಗೆ ಅಡ್ಡಲಾಗಿ ಬೆಕ್ಕೊಂದು ಹಾದು ಹೋದರೆ ಅದನ್ನು ಅಶುಭವೆಂದು ನಂಬಿಕೆಯಿದೆ. ಬೆಕ್ಕು ದಾರಿಗೆ ಅಡ್ಡ ಹೋಗುವುದು ಅಪಶಕುನವೆಂದು ನಂಬಿದವರು ಇದಕ್ಕೆ ನಾನಾ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಾರೆ. ಅವರ ಪ್ರಕಾರ ನಾವು ಈ ರೀತಿ ಮಾಡಿದರೆ ಅಶುಭ ಶಕುನವು ದೂರವಾಗುತ್ತದೆ ಎಂದು ನಂಬುತ್ತಾರೆ. ಬೆಕ್ಕು ದಾರಿಗೆ ಅಡ್ಡ ಬಂದಾಗ ಸಾಮಾನ್ಯವಾಗಿ ಜನರು ಅಲ್ಲೇ ಸ್ವಲ್ಪ ಸಮಯ ನಿಲ್ಲುತ್ತಾರೆ. ನಂತರ ಯಾವುದೋ ವ್ಯಕ್ತಿ ವಿರುದ್ಧ ದಿಕ್ಕಿನಿಂದ ಇವರನ್ನು ಹಾದು ಹೋದ ನಂತರ ಅಲ್ಲಿಂದ ಮುಂದೆ ಸಾಗುತ್ತಾರೆ. ಇದರಿಂದ ಬೆಕ್ಕು ಸೂಚಿಸಿದ ಅಶುಭ ಶಕುನವು ದೂರವಾಗುತ್ತದೆ. ಕೆಲವರು ಬೆಕ್ಕು ಹಾದು ಹೋದಾಗ ಅಲ್ಲೇ ಸ್ವಲ್ಪ ಸಮಯ ನಿಂತರೆ ಇನ್ನು ಕೆಲವರು ತಾವು ನಿಂತ ಸ್ಥಳದಲ್ಲೇ ಮೂರು ಸುತ್ತು ಸುತ್ತುತ್ತಾರೆ. ಇದರಿಂದ ಕೆಟ್ಟ ಶಕುನವು ದೂರವಾಗಬಹುದೆನ್ನುವ ನಂಬಿಕೆಯಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ನಂಬಿಕೆಯ ಆಧಾರದ ಮೇಲೆ ಅಶುಭ ಶಕುನಕ್ಕೆ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಆದರೆ ನಿಮಗೆ ಗೊತ್ತಿರದ ಒಂದು ಆಶ್ಚರ್ಯಕರ ಸಂಗತಿ ಇದೆ. ಪ್ರತಿಯೊಂದು ಸಂದರ್ಭದಲ್ಲೂ ಬೆಕ್ಕು ದಾರಿಗೆ ಅಡ್ಡ ಹೋಗುವುದು ಅಸಹ್ಯಕರವಲ್ಲ. ಬೆಕ್ಕು ಯಾವ ಸಂದರ್ಭಗಳಲ್ಲಿ ದುರಾದೃಷ್ಟವನ್ನು ಸೂಚಿಸುತ್ತದೆ? ಕೆಲವೊಂದು ನಂಬಿಕೆಗಳ ಪ್ರಕಾರ ನೀವು ಯಾವುದಾದರೂ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ಬೆಕ್ಕು ನಿಮ್ಮ ಎಡದಿಂದ ಬಲಕ್ಕೆ ಹಾದು ಹೋದರೆ ಅದನ್ನು ಅಸಹ್ಯವೆಂದು ಪರಿಗಣಿಸಲಾಗುತ್ತದೆ. ಬೆಕ್ಕು ಎಡದಿಂದ ಬಲಕ್ಕೆ ಹಾದು ಹೋಗುವಾಗ ನಕಾರಾತ್ಮಕತೆಯನ್ನು ಬಿಟ್ಟು ಹೋಗುತ್ತದೆ. ಇದರಿಂದ ಆ ವ್ಯಕ್ತಿಗೆ ಕೆಟ್ಟದಾಗಬಹುದು ಅಥವಾ ಸದ್ಯದಲ್ಲೇ ಅವರು ಕೆಟ್ಟ ಸುದ್ದಿಗಳನ್ನು ಕೇಳಬಹುದಾಗಿದೆ. ಒಂದು ವೇಳೆ ನೀವು ಹೋಗುವ ದಾರಿಯಲ್ಲಿ ಅಥವಾ ಮನೆಯಲ್ಲಿ ಬೆಕ್ಕು ಅಳುತ್ತಿದ್ದರೆ ಅದು ನಿಮ್ಮ ಪ್ರೀತಿ ಪಾತ್ರರ ಸಾವನ್ನು ಸೂಚಿಸುತ್ತದೆ ಎನ್ನುವ ನಂಬಿಕೆಯಿದೆ. ಅದೇ ಬೆಕ್ಕು ಬಲದಿಂದ ಎಡಕ್ಕೆ ಹಾದು ಹೋದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಬೆಕ್ಕಿಗೆ ಸಂಬಂಧಿಸಿದ ಇನ್ನಿತರ ನಂಬಿಕೆಗಳು: ಒಂದು, ಈಗಾಗಲೇ ಹೇಳಿರುವ ಹಾಗೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸುತ್ತಲಿನ ಸ್ಥಳಗಳಲ್ಲಿ ಬೆಕ್ಕು ಅಳಲು ಪ್ರಾರಂಭಿಸಿದರೆ ಅದು ದೊಡ್ಡ ಅಶುಭ ಘಟನೆಯಾಗಿದೆ. ಎರಡು, ನಿಮ್ಮ ಮನೆಯಲ್ಲಿ ಬೆಕ್ಕುಗಳು ಜಗಳವಾಡಿದರೆ ಅದು ನಿಮ್ಮ ಆರ್ಥಿಕ ನಷ್ಟವನ್ನು ಸೂಚಿಸುತ್ತದೆ. ಮೂರು, ಬೆಕ್ಕು ಮಲಗಿಕೊಂಡು ತನ್ನ ತಲೆಯನ್ನು ತಾನೇ ನೆಕ್ಕುವುದನ್ನು ನೋಡಿದರೆ ಆ ಮನೆಯ ಸದಸ್ಯರು ಕಾನೂನು ವಿಷಯಗಳಲ್ಲಿ ಸಿಲುಕಿಕೊಳ್ಳಬಹುದು. ನಾಲ್ಕು, ಬೆಕ್ಕು ಮಲಗಿಕೊಂಡು ತನ್ನ ಪಾದಗಳನ್ನು ನೆಕ್ಕುತ್ತಿರುವುದನ್ನು ನೋಡಿದರೆ ಅದು ಆ ವ್ಯಕ್ತಿಯ ಆರೋಗ್ಯದ ಸಮಸ್ಯೆಗಳನ್ನು ಸೂಚಿಸುತ್ತದೆ.
5. ದೀಪಾವಳಿ ಹಬ್ಬದಂದು ಅಥವಾ ದೀಪಾವಳಿ ಹಬ್ಬದ ಸಮಯದಲ್ಲಿ ಬೆಕ್ಕು ಮನೆಯನ್ನು ಪ್ರವೇಶಿಸಿದರೆ ಅದು ಶುಭದ ಸಂಕೇತವಾಗಿದೆ. ಇದರರ್ಥ ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ಪ್ರವೇಶಿಸಿದ್ದಾಳೆ ಎನ್ನುವುದಾಗಿದೆ. 6. ಮನೆಯಲ್ಲಿ ಬೆಕ್ಕುಗಳು ಮರಿ ಹಾಕಿದರೆ ಅದು ಶುಭ ಸಂಕೇತವಾಗಿದೆ. 7. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬೆಕ್ಕನ್ನು ಸಾಕುವುದರಿಂದ ಜಾತಕದಲ್ಲಿರುವ ರಾಹುವಿನ ಅಡ್ಡ ಪರಿಣಾಮ ಕಡಿಮೆಯಾಗುತ್ತದೆ. 8. ಒಂದು ವೇಳೆ ಬೆಕ್ಕು ಮನೆಯಲ್ಲಿ ಬಂದು ಅಳುವುದಕ್ಕೆ ಶುರು ಮಾಡಿದರೆ ಯಾವುದಾದರೂ ದುರದೃಷ್ಟಕರ ಘಟನೆ ನಡೆಯುತ್ತದೆ ಎಂಬುದನ್ನು ಸೂಚಿಸುತ್ತದೆ. 9. ಇದೇ ಬೆಕ್ಕುಗಳು ಒಂದು ವೇಳೆ ಜಗಳವಾಡುತ್ತಿದ್ದರೆ ಧನ ಸಂಪತ್ತಿನ ಹಾನಿ, ಸಾವಿನ ಸುದ್ದಿ ಸಿಗುತ್ತದೆ. 10. ಒಂದು ವೇಳೆ ಬೆಕ್ಕು ಮನೆಗೆ ಬಂದು ಕದ್ದು ಮುಚ್ಚಿ ಹಾಲನ್ನು ಕುಡಿದರೆ ಧನ ಸಂಪತ್ತಿನ ಆಗಮ ಆಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಗೃಹದೋಷಗಳಿಂದ ಮನೆಯನ್ನು ಈ ಬೆಕ್ಕುಗಳು ರಕ್ಷಿಸುತ್ತದೆ. ರಾಹುದೋಷ ಇದ್ದವರು ಬೆಕ್ಕಿಗೆ ಹಾಲನ್ನು ನೀಡುವುದರಿಂದ ಸ್ವಲ್ಪವಾದರೂ ದೋಷದಿಂದ ಮುಕ್ತಿ ಹೊಂದಬಹುದು. ಪ್ರಪಂಚದಲ್ಲಿನ ಎಲ್ಲ ಜೀವಿಗಳು ದೇವರ ಸೃಷ್ಟಿಯೆಂದು ಪರಿಗಣಿಸಲಾಗುತ್ತದೆ. ಕೆಲವು ಜೀವಿಗಳು ನಮಗೆ ಕೆಟ್ಟದಾಗಿರಬಹುದು ಅಥವಾ ಒಳ್ಳೆಯದಾಗಿರಬಹುದು, ಸಂಭವಿಸುವ ಮೊದಲೇ ಅದನ್ನು ಸೂಚಿಸುತ್ತದೆ. ಇದು ಶುಭವೇ ಅಥವಾ ಅಶುಭವೇ ಎನ್ನುವ ನಿರ್ಧಾರವನ್ನು ಅವರವರ ಮನೋಭಾವನೆಗೆ ಬಿಟ್ಟಿದ್ದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.